ನಂದಿಹಳ್ಳಿ ಜೆ ಗ್ರಾಮಕ್ಕೆ ರಸ್ತೆ ಡಾಂಬರೀಕರಣ ಸೇತುವೆ ನಿರ್ಮಿಸದಿದ್ದರೆ ಚುನಾವಣೆ ಬಹಿಷ್ಕಾರಕ್ಕೆ ಗ್ರಾಮಸ್ಥರ ನಿರ್ಧಾರ ಗ್ರಾಮದ ಆಂಜನೇಯ ದೇವಸ್ಥಾನದಲ್ಲಿ ಶನಿವಾರ ನಡೆದ ಸಭೆಯಲ್ಲಿ ಈ ನಿರ್ಣಯ ಕೈಗೊಳ್ಳಲಾಯಿತು ಈ ಹಿಂದೆ ಹಲವು ವರ್ಷಗಳಿಂದ ಮನವಿ ಮಾಡಿದರೂ ಯಾರೊಬ್ಬರೂ ಸ್ಪಂದಿಸದೆ ಇರುವುದರಿಂದ ಈ ನಿರ್ಣಯ ಕೈಗೊಳ್ಳುವುದು ಅನಿವಾರ್ಯವಾಯಿತು ಎಂದು ಸಭೆಗೆ ತಿಳಿಸಿದರು ಈ ಸಭೆಗೆ ಮುಖ್ಯ ಅತಿಥಿಯಾಗಿ ಆಗಮಿಸಿ ಮಾತನಾಡಿದ ಸಾಮಾಜಿಕ ಕಾರ್ಯಕರ್ತ ಉಮೇಶ್ ಕೆ ಮುದ್ನಾಳ್ ಗ್ರಾಮದ ಹೊರವಲಯದಲ್ಲಿರುವ ಹಳೆಯ ಕಾಲದ ಹಳ್ಳದ ಕೆಳಸೇತುವೆ ಇತ್ತೀಚೆಗೆ ಹೆಚ್ಚಿನ ಮಳೆ ಬಂದು ಹಾಗೂ ಕಾಲುವೆ ನೀರು ಹರಿದು ಬಂದು ಗ್ರಾಮಸ್ಥರಿಗೆ ಹಳ್ಳ ದಾಟಲು ಆಗದೆ ಪರದಾಡುತ್ತಿದ್ದಾರೆ ಕೂಡಲೇ ಕ್ರಮ ಕೈಗೊಂಡು ಹಳೆಯ ಕೆಳ ಸೇತುವೆಯನ್ನು ಮೇಲ್ ಸೇತುವೆಯನ್ನಾಗಿ ಮಾಡಬೇಕು ಮತ್ತು ಗ್ರಾಮದಿಂದ ಹತ್ತಿಗುಡೂರುವರೆಗಿನ 6 ಕಿಲೋಮೀಟರ್ ಮುಖ್ಯ ರಸ್ತೆಯನ್ನು ಡಾಂಬರೀಕರಣ ಮಾಡಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡಬೇಕು ಕೇವಲ 6 ಕಿಲೋಮೀಟರ್ ರಸ್ತೆ ದುರಸ್ತಿ ಹಾಗೂ ಸೇತುವೆ ನಿರ್ಮಿಸಿದಲ್ಲಿ ಗ್ರಾಮದ ಮಹಿಳೆಯರು ವಿದ್ಯಾರ್ಥಿಗಳು ರೋಗಿಗಳು ಸೇರಿದಂತೆ ಎಲ್ಲರೂ ಹತ್ತಿಗುಡೂರು ತಲುಪಿ ಅಲ್ಲಿಂದ ಮುಂದೆ ಸಾಗಲು ಅನುವಾಗುತ್ತದೆ ಈ ಹಿಂದೆ ಸುಮಾರು ವರ್ಷಗಳಿಂದ ರಸ್ತೆ ಇರದ ಕಾರಣ ಬಸ್ ಆಂಬ್ಯುಲೆನ್ಸ್ ಬರದೇ ಇರುವುದರಿಂದ ಜನತೆಗೆ ಸಂಕಷ್ಟ ಉಂಟಾಗಿದೆ ರಸ್ತೆಯ ಅವ್ಯವಸ್ಥೆಯ ಕಾರಣ ಬಸ್ ಓಡಿಸಲಾಗುವುದಿಲ್ಲ ಎಂದು ಸಾರಿಗೆ ಸಂಸ್ಥೆಯವರು ಹೇಳುತ್ತಿದ್ದಾರೆ ಎಂದು ಗ್ರಾಮಸ್ಥರು ದೂರುತ್ತಾರೆ ಶರಣಪ್ಪ ಭೀಮರಾಯ ದೇವಪ್ಪ ಮಲ್ಲಪ್ಪ ಬಸವಂತರಾಯ ಅಯ್ಯಾಳಪ್ಪ ದೇವಪ್ಪ ಮಲ್ಲೇಶಿ ನಿಂಗಪ್ಪ ಬಸಪ್ಪ ಪೀರ್ಸಾಬ್ ಶಂಭುಲಿಂಗ ಭೀಮರಾಯಿ ಪರಶುರಾಮ್ ಸೇರಿದಂತೆ ಅನೇಕ ಮಹಿಳೆಯರು ಮತ್ತು ಶಾಲಾ ಮಕ್ಕಳು ಇನ್ನಿತರರು ಉಪಸ್ಥಿತರಿದ್ದರು ಮಲ್ಲಿಕಾರ್ಜುನ್ ಮಳಿಕೇರಿ ಎನ್ಕೆಎಸ್ ಟಿವಿ 4 ಮತ ಚಲಾಯಿಸ್ತೀವಿ ಇಲ್ಲಾಂದ್ರೆ ನಮ್ಗೆ ಯಾರು ಮತ ಕೇಳಕ್ ಬರ್ತಾರ ಅವರಿಗೆ ಬಹಿಷ್ಕಾರ ಹಾಕೋದ್ರ ಜೊತೆಗೆ ನಮ್ಮ ಅವಿಸಲಿಂದ ಅವರನ್ನ ಹೊರಗೆ ಇಡ್ತಕ್ಕಂಥ ಕೆಲಸ ಮಾಡ್ತೀವಿ ಅಂತಕ್ಕಂಥದ್ದು ಅವ್ರು ಒಪ್ಪಿಗೆ ಇದ್ವಿ ಎಲ್ಲರೂ ಒಪ್ಪಿಗೆ ಅಂತಕ್ಕಂಥದ್ದು ಹೇಳ್ತಾ ಹನ್ನೆರಡು ಮಾತುಗಳು ಅವ್ರು ನಿರ್ಲಕ್ಷ್ಯ ಆಗಲ್ಲ ಅವ್ರಿಗೆ ಜಾರಿ ಎಷ್ಟು ಬಿಡೋದಂದ್ರ ಮನಿಕಿಂತ ಹೆಚ್ಚಿಗೆ ಬಿಡಲ್ಲ ಬರ್ತದೆ ನೀವೇ ಇಲ್ಲಿ ಮನಸ್ಸಿಗೆ ಹಾಕ್ತೀವಿ ನೀವು ಮಾಡ್ರಿ ಡಿಪಿ ಮನೆಯವಲ್ಲ ಅದು ಚಾಲು ಮಾಡಿಸ್ತೀನಿ ಈಗ ನೋಡ್ರಿ ಈಗ ನಾನು ಅಲ್ಲಿ ಹೋಗಿ ಬಂದಿನಿ ಬೈದಿರ ನಾನು ಅಲ್ಲಿ ಈಗೆಲ್ಲ ಅಂದ್ರೆ ಸಮಯ ತೊಗೊಳೋದ ಗ್ಯಾಪ್ ಆಗಲ್ಲ ಇಷ್ಟು ಅಂತ ಬರ್ತದೆ ಆದ್ರೆ 0.5 ಮಾಡ್ತಾರೋ ಇಲ್ಲ ಕಡೆಗೆ ಆದ್ರೆ ಎಕ್ಷನ್ ಪ್ಲಾನ್ ಚೇಂಜ್ ಮಾಡಿ ವಿಷಯ ಮಾಡಕ್ ಬರಲ್ಲ ಎಕ್ಷನ್ ಪ್ಲಾನ್ ಚೇಂಜ್ ಮಾಡ್ಕೊಂಡು ಮಾಡಿದ್ರೆ ಬಹಳ ಆಶ್ಚರ್ಯ ಕೆಲಸ ಎರಡಮ್ಮಿಂದ ಚೇಯನ ಅಂತ ನಾವು ಚೇಂಜ್ ಮಾಡಿ ಅವರು ಚೇಂಜ್ ಮಾಡಿ ಹಿಂಗಿಂತ ಹೊರತನ ಗ್ರಾಮದ ಆರು ವರ್ಷ ಮತ್ತು ಪತ್ರಿಕೆ ಬಂದ ಹೇಳಿಕೆ ಇಲ್ಲ ದೃಷ್ಟಿಯಿಂದ ಅದನ್ನ ಪಾಸ್ಟರ್ ಮಾತ್ರ ಮಾಡೋದ ಗ್ರಾಮದ ಬರ್ತಾ ಇಲ್ಲ ಇದು ಮಾಡಿ ಅವ್ರು ಮಾಡ್ಬೋದು ಅದನ್ನ ಕೂಡ ನಿಮ್ದೆ ಇದನ್ನ ಕೂಡ ನೀವು ಕೇಳೋದು ಅದೇನೆ ಅಂದ್ರೆ ಈ ದುಡ್ಡು ಕಿರಾಯಿತು ಅಂದ್ರೆ ಮುಂದಿನ ಮಾರ್ಚ್ ಮೊಬೈಲ್ ಬಜೆಟ್ ಆಗಲಿ ಇದು ಶಾಪುರ ತಾಲೂಕಿನ ನಂದಿಹಳ್ಳಿ ಗ್ರಾಮದಲ್ಲಿ ಸಂಪೂರ್ಣ ರಸ್ತೆ ಅದೆಗಟ್ಟೋಗಿದೆ ಮಳೆ ಬಂದ ಇಲ್ಲಿ ಇದೇ ಗುಂಡೆ ಅದ ಅಂತ ಟ್ರ್ಯಾಕ್ಟರ್ ಬಿದ್ದಿದೆ ನಮ್ಮದೊಂದು ಟ್ರ್ಯಾಕ್ಟರ್ ಒಂದು 6 ತಿಂಗಳಿಂದ ಮಳೆಗೆ ಕೊಚ್ಕೊಂಡು ಹೋಗಿರತ್ತಂಥ ರಸ್ತೆಯನ್ನು ಆ ರಸ್ತೆ ರಿಪೇರಿ ಮಾಡಲಾರ ಟ್ರ್ಯಾಕ್ಟರ್ ಬಿದ್ದಿದೆ ಅದ ಅದಕ್ಕೋಸ್ಕರಾಗೆ ಈಗ ನಮ್ಮೂರ ಶಾಪುರ ತಾಲೂಕು ನಂದಿ ಹತ್ತಿಗುಡ್ರಿಂದ ನಂದಿಹಳ್ಳಿವರೆಗೆ ಸಂಪೂರ್ಣ ರೋಡ್ ಆಗಬೇಕು ವಿತ್ ನಂದಿಹಳ್ಳಿ ಊರ ಬಗ್ಲಾಗ ಒಂದು ಹಳ್ಳ ಇದೆ ಆ ಹಳ್ಳ ಬ್ರಿಡ್ಜ್ ಮೇಲ್ಸೇತುವೆ ಮಾಡಬೇಕು ಅಂತೇಳಿ ನಿಮ್ಮ ಹೆಸರು ಸಂಬಂಧಪಟ್ಟ ಅಧಿಕಾರಿಗಳಿಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ ನಮ್ಮ ಹೆಸರು ನಿಂಗಪ್ಪ ಬಿ ಬಾಗ್ಲಿ ಅಂತೇಳಿ ಈಗ ನಮ್ಮದು ಶಾಪುರ ತಾಲೂಕು ನಂದಿಹಳ್ಳಿ ಗ್ರಾಮ ಏನು ಬರ್ತದಲ್ರಿ ನಮ್ಮ ಊರ್ಲಿಂದ ಹತ್ತಿಗುಡ್ರಿಗೆ ಬರ್ಬೇಕಾದ್ರೆ 6 ಕಿಲೋಮೀಟರ್ ರಸ್ತೆ ಅದ ಅದೇನಂದ್ರೆ ತೆಗ್ಗು ಗುಂಡುಗಳಿಂದ ಎಲ್ಲ ಕೂಡಿ ಹೋಗ್ಯದ ಹಾಳಾಗಿ ಹೋಗ್ಯದ ಯಾವ ಕಾಲದಾಗ ನಿರ್ಮಿತ ಮಾಡಿದಾರ ಗೊತ್ತಿಲ್ಲ ಇವಾಗ ಏನಾಗಿದೆ ಅಂದರೆ ಅಷ್ಟೆಲ್ಲ ಬಿಟ್ಟು ಊರ ಹತ್ರ ಬಂದು 1 ಕಿಲೋಮೀಟರ್ ರೋಡನ್ನು ಮಾತ್ರ ಸ್ಯಾಂಕ್ಷನ್ ಮಾಡಿ ಮಾಡೋಕ್ಕಾಯ್ತಾರೆ ಅದರಿಂದ ನಮಗೆ ಅನುಕೂಲ ಆಗೋದಿಲ್ಲ ಅದರಿಂದ ನಮ್ಮ ಊರ ಬಾಜು ಒಂದು ಹಳ್ಳ ಅದ ಹಳ್ಳಕ್ಕೆ ಏನು ಮಾಡಬೇಕಂದ್ರೆ ಸೇತುವೆ ಆಗಬೇಕು ಯಾಕಂದರೆ ಮೊದಲಿಂದ ಬಹುಕಾಲದಿಂದ ಒಂದು ಕಲ್ಲಿನ ನಿರ್ಮಿತವಾದಂಥ ಸೇತುವೆ ಅದು ಇಲ್ಲಿವರೆಗೆ ನಡೀತು ಇವಾಗ ಏನಂದ್ರೆ ಅದೆಲ್ಲ ಮಳೆ ಬಂದು ಕಲ್ಲುಗಳು ಎಲ್ಲ ಕಿತ್ಕೊಂಡು ಹೋಗಿಬಿಟ್ಟವ ಈಗೇನಾಗಬೇಕು ಮೇಲೆ ಸೇತುವೆ ಮಾಡಿ ಮತ್ತು 6 ಕಿಲೋಮೀಟರ್ ರಸ್ತೆ ಮಾಡಿದರೆ ಮಾತ್ರ ನಮ್ಮ ಶಾಪುರ ತಾಲೂಕಿನ ಯಾದಗಿರಿ ಮತಕ್ಷೇತ್ರ ವ್ಯಾಪ್ತಿಗೆ ಬರ್ತಕ್ಕಂಥ ನಂದಿಹಳ್ಳಿ ಗ್ರಾಮದಿಂದ ಪ್ರಮುಖ ರಸ್ತೆ ನಂದಿಹಳ್ಳಿಯಿಂದ ಶಾಪುರ ಮತ್ತು ಕೇಂದ್ರ ಜಿಲ್ಲಾ ಕೇಂದ್ರಕ್ಕೆ ಹೋಗ್ತಕ್ಕಂಥ ಪ್ರಮುಖ ರಸ್ತೆ ಇದಾಗಿತ್ತು ಇದು ಸುಮಾರು 6 ತಿಂಗಳಿಂದ ಏನದ ಇಲ್ಲಿ ಕೊಚ್ಚಿ ಹೋಗಿರ್ತಕ್ಕಂಥದ್ದು ಇದು ರಿಪೇರಿ ಆಗಿಲ್ಲ ಇತ್ತೀಚೆಗೆ ಏನದಂದ್ರೆ 6 ಕಿಲೋಮೀಟರ್ ರಸ್ತೆ ಆಗಬೇಕು ಊರಲ್ಲಿರ್ತಕ್ಕಂಥದ್ದು ಏನದಂದ್ರೆ ಸೇತುವೆ ಮೇಲೆ ಏರಿಸ್ತಕ್ಕಂಥ ಕೆಲಸ ಆಗಬೇಕು ಇಲ್ಲಿ ಮಕ್ಕಳು ತಿರುಗಾಡಲಕ್ಕಲ್ಲ ಸಣ್ಣ ಸಣ್ಣ ಮಕ್ಕಳು ತೊಂದರೆ ಆಯ್ತು ಹಿಂದಕ್ಕೆಲ್ಲ ದನ ಕರುಗಳು ಅವೆಲ್ಲ ಹರ್ಕೊಂಡು ಹೋಗ್ಯಾವಂತಕ್ಕಂಥದ್ದು ಇಲ್ಲಿ ಟ್ರ್ಯಾಕ್ಟರ್ ಆಕ್ಸಿಡೆಂಟ್ ಇಷ್ಟೆಲ್ಲ ಇದ್ರ ಕೂಡ ಇದರಲ್ಲಿ ಏನದಂದ್ರೆ 1 ಕಿಲೋಮೀಟರ್ ಫುಲ್ ತೊಗೊಂಡು ಕೇಸಿ 1 ಕಿಲೋಮೀಟರ್ ಮಾಡ್ತೀವಿ ಅಂತ ಹೇಳ್ತಕ್ಕಂಥದ್ದು ಇದು ಊರಾಗ ಪ್ರಮುಖರು ಎಲ್ಲರೂ ಸೇರಿ ಹೆಣ್ಮಕ್ಳು ಶಾಲಾ ಮಕ್ಕಳು ಎಲ್ಲರೂ ಸೇರಿ ಅನ್ನೋದು ಇವತ್ತಿನ ದಿವಸ ಆಂಜನೇಯ ದೇವಸ್ಥಾನದಲ್ಲಿ ಕುಂತು ಮುಂದೆ ಬರ್ತಕ್ಕಂಥ ವಿಧಾನಸಭಾ ಮತಕ್ಷೇತ್ರ ಮತದಾನದ ಚುನಾವಣೆ ದಿವಸ ಮತ ಬಹಿಷ್ಕಾರ ಹಾಕ್ಬೇಕಂತಕ್ಕಂಥದ್ದು ದೇವಸ್ಥಾನದಲ್ಲಿ ನಿರ್ಣಯ ತೊಗೊಂಡ್ರು ಯಾಕೆ ಹೇಳ್ತಾನೆ ಅಂದರೆ ಈ ರಸ್ತೆ ಊರಿಗೆ ಪ್ರಮುಖದ ಕುಡಿಯೋ ನೀರು ಇರಬೇಕು ರಸ್ತೆ ಇರಬೇಕು ಅವೆರಡಿದ್ದರೆ ಸುಗಮವಾಗಿ ಶಾಲಾ ಕಾಲೇಜಿಗೆ ಹೋಗ್ಲಿಕ್ಕೆ ಅನುಕೂಲ ಆಗ್ತದೆ ಇದೇ ದಾರಿಗ ಏನದಂದ್ರೆ ಬಾಣೆತನ ಟೈಮ್ನಾಗ ಹೋಗೋದು ಎರಿಗೆ ಹೋಗೋ ಟೈಮ್ನ ದಾರಿಯಾಗೆಲ್ಲ ಎರಿಗೆ ಆಗಿರ್ತಕ್ಕಂಥದ್ದು ಉದಾಹರಣೆ ಅದ ಮತ್ತು ಈ ಆಂಬುಲೆನ್ಸ್ನೂ ಈ ರೂಟಿಗೆ ಬರಲ್ಲ
ಬಸ್ನವ್ರಿಗೆ ಫೋನ್ ಮಾಡಿದ್ರು ಬಸ್ ನಿಮ್ಮ ರೋಡ್ ಸರಿ ಮಾಡಿಸ್ರಿ ಬರ್ತೀವಿ ಅಂತಾರೆ. ಮತ್ತು ಈ ಮಕ್ಕಳು ಶಾಲೆಗೆ ವಂಚಿತರಾಗ್ಲಾಕತ್ತಾರ. ಸುತ್ತಾರದ ಬರ್ಬೇಕಾದ್ರೆ 12 ಕಿಲೋಮೀಟರ್ ಹೋಗ್ಬೇಕು. 12 ಕಿಲೋಮೀಟರ್ ಹೋಗಿ ಬಂದಾಗ ಇವ್ರಿಗೆ ಸಮಯ ವ್ಯರ್ಥ ಆಗ್ಲಾಗತ್ತೆ, ಶಾಲೆಗೆ ಸಮಯಕ್ಕೆ ಸರಿಯಾಗಿ ಮಕ್ಕಳು ಸೇರ್ತಿಲ್ಲ. ಅದ್ರಸ್ಲಾಗ ಏನದ, ಇವರೆಲ್ಲರೂ ಸೇರಿ ಏನದ, ಇವತ್ತಿನ ದಿವಸ ಶನಿವಾರ ಆಂಜನೇಯ ದೇವಸ್ಥಾನದಲ್ಲಿ ಕುಂತು ಮತ ಬಹಿಷ್ಕಾರಾಗಬೇಕು, ರಸ್ತೆ ಆಗಬೇಕು, ನಮ್ಗೆ ಸೇತುವೆ ಆಗ್ಬೇಕಂತಕ್ಕಂಥ ಒಂದೇ ಬೇಡಿಕೆ ಪ್ರಮುಖರು ಎಲ್ಲರೂ ಸೇರಿ ಮಾಡ್ಯಾರ. ಅದಕ್ಕೆ ನನ್ನ ಬೆಂಬಲ ಕೂಡ ತಕ್ಷಣ ಜಿಲ್ಲಾಡಳಿತ ಎಚ್ಚೆತ್ತುಕೊಂಡು ಅದನ್ನು ಸರಿಪಡಿಸ್ಬೇಕು. ಇಲ್ಲಾಂದ್ರೆ ಅದು 1 ಕಿಲೋಮೀಟರ್ ಅದನ್ನು ಅಷ್ಟೇ ಸ್ಥಗಿತ ಮಾಡಿ ಅದ್ರ ನಮ್ಮ ಅದೇ ಅಮೌಂಟನ್ನು ಸೇತುವೆ